श्री गुरुभ्यो नमः हरिः ओम श्रीयपत्ते नित्यागणित गुणमाणिक्य विशद प्रभाजालोल्लासोपहत सकलावद्यतमसे जगज्जन्मस्थेम प्रलय रचनाशील वपुषे नमो अशेषाम्नाय स्मृति हृदय दीप्ताय हरये येन प्रादुर्भावि भूमिवलये व्यस्तारिगो सन्ततिः प्राबोधिश्रुतिपङ्कजं करुणया प्रकाशितत्वं परम् ध्वान्तं ध्वंसमनायि साधुनिकरश्चकारि सन्मार्गगः तेन व्यासदिवाकरेण सततं मात्याजिमे मानसम् व्याप्तिरीयस्य निजे निजेन महसा पक्षे सपक्षे स्थितिः व्यावृत्तिश्च विपक्षतोत विषये सक्तिर्न वै बाधिते नैवास्ति प्रतिपक्षयुक्तिरतुलं शुद्धं प्रमाणं समे भूयात्तत्त्वविनिर्णयाय भगवान् आनन्दतीर्थो मुनिः भवति यदनुभावात् एडमूकोऽपि वाग्मी जडमतिरपि जन्तुर्जायते प्राज्ञमौलिः सकलवचनचेतो देवता भारती सा मम वचसि निधत्तां सन्निधिं मानसे च रमानिवासोचितवासभूमिः सन्न्यायरत्नावलिजन्मभूमिः वैराग्यभाग्यो मम पद्मनाभ तीर्थामृताब्धिर्भवताद्विभूते पदवाक्यप्रमाणज्ञान् प्रतिवादिमदच्छिदः श्रीमदक्षोभ्यतीर्थाख्यान् उपतिष्ठे गुरुन् मम श्रीमदानन्द तीर्थार्य सन्मनस्सरसी भुवि अनुव्याख्याननलिने चञ्चरी कतिमे मनः न शब्दाब्धौ गाढा न च निगमचर्चासु चतुरा न च न्याये प्रौढा न च विदितवेद्या अपि वयम् परं श्रीमत्पूर्णप्रमतिगुरुकारुण्यसरणे प्रपन्ना मान्या स्मः किमपि च वदन्तोऽपि महतां भगवता बादरायणेन प्राणिनां निःश्रेयसाय प्रणीतमपि ब्रह्ममीमांसाशास्त्रम् असाधु निबन्धान्धतमसा अवकुण्ठितत्वेन अप्रणीतमिव मन्यमानो भगवान् आनन्दतीर्थमुनिः यथाचार्याभिप्रायम् अस्य भाष्यं विधाय अनुभाष्यमपि करिष्यन् विलीनप्रकृतितया स्वयमन्तराय विदुरोऽपि अनवरतमीश्वरप्रवणकाय कर्णवृत्तिरपि नारायणप्रणामादिकं प्रारीप्सितस्य अनन्तराय परिसमाप्तेः प्रचेष्यते हेतुतया अभिगीतशिष्टाचारपरम्पराजिना अवगतमवश्यं करणीयं शिष्यान् ग्राहयितुं ग्रन्थादौ निबध्नाति नारायणमिति नारायणं निखिलपूर्णगुणैकदेहं निर्दोषमप्यतममप्यखिलैः सुवाक्यैः अस्योद्भवादिदमशेषविशेषतोऽपि वन्द्यं सदा प्रियतमं मम सन्नमामि तमेव शास्त्रप्रभवं प्रणम्य जगद्गुरूणां गुरुमञ्जसैव विशेषतो मे परमाख्यविद्या व्याख्यां करोमि अन्वपि चाहमेव।
ओम ओम अथातो ब्रह्म जिज्ञासा ओम श्रुति क्षीराब्धिमामथ्य धीमंदरमहीव्रता प्राप्तान्यायसुधा येन तं जयीन्द्रमहं भजे बुधैरपि सुदुर्बोधे ग्रंथे यन्मम साहसम् चत्पारयन्तु निपुणाः गुरुपादरजखणाः लौकिकालौकिकफललक्षणामृतदोहिनी गुरुवनुग्रहरूपां तां कामधेनुमुपास्महे मध्वोक्तिर्द्युनदीजयारे शुभवाक् सूर्यात्मजा संगमे व्याख्या स्नानमहो विदाय नृहरे प्राप्य प्रसाद परम प्रापुर्ये कृतकृत्यतां गतमला विद्यादिराजादयो योगीशा कृपयन्तु ते जयमुनेर्भावस्य बोधा इमे शुकेन शान्त्यादिषु वाङ्मयेषु व्यासेन धैर्येऽम्बुदिनोपमेयम् मनोजदित्यां मनसां हि पत्या रघुत्तमाख्यं स्वगुरुं नमामि आरूढस्सहसा यतीन्द्रपदवीं गत्वा च वाराणसीं तत्रत्यान् कुमतप्रचारनिरतान् अद्वैति दिग्धन्तिनः प्रौढार्थै वचनै सुयुक्तिकचितै संभीषयन्मोदयन् सत्यध्यानसुके सरी विजयते पादाश्रितश्रीपतेः प्रावोचद्योदिकं न्याय सुधा वाक्यार्थचन्द्रिका सत्य प्रज्ञ गुरुर्दद्यात् प्रज्ञा वैदान्तिकीं सदा बन्धुस्त्वं गुरुरिष्टदैवतमिति त्वत्पादपङ्केरुहं प्राप्तं मां परिपालयेति सततं याचे निबद्धाञ्जलिः चित्तं मद्गुणदोषचिन्तनविदौ नूनं मनाङ्माकृता सत्याभिज्ञगुरोत्वदङ्घ्रियुगलं हित्वा न मे सद्गतिः सत्याभिज्ञकराब्जोत्था पञ्चाशद्वर्षपूजका सत्यप्रमोदतीर्थार्यां नौमिन्यायसुदारतान् वेदेशमुनिसत्पादसेवासम्प्राप्तवैभवान् यादवार्यान् वरसुधा टीकाकारान्वयन् नुमः पृथ्वीमण्डलमध्यस्थाः पूर्णबोधमतानुगाः वैष्णवाः विष्णुहृदयाः तान् नमस्ते गुरून् मम शुभान् ध्यायन्ति ये कामान् गुरुदेवप्रसादजान् इतरान् आत्मपापोत्थान् तेषां विद्या फलिष्यति आपादमौलिपर्यन्तं गुरूणाम् आकृतिं स्मरे तेन विघ्नाः प्रणश्यन्ति सिद्ध्यन्ति च मनोरथाः यत्पदं वेदसंवेद्यं कटाक्षेणापि वीक्षितुं न क्षमन्ते विमतयः तमुपासे श्रियपतिं कुपिता हि फणच्छाया समीकृत्या परं सुखं सेवन्ते यत्पदं धीराः तं भजे वल्लभं श्रियः यदीयचरणाम्भोज छायामाश्रित्य निर्वृताः नन्दन्ति सततं
मुक्ताः संश्रयेत्तं श्रियपतिं यदुतापसलभ्यमनन्त भवै तदुतो परतत्वमिहैकपदात् जयतीर्थकृतौ प्रवणो न पुनर् भवभाग् भवतीति मतिर्हि मम श्री गुरुभ्यो नमः हरिः ओम हरिः ओम हरिः ओम। केवल आकाशक्य मात्र अव्याकृत आकाशक्य मात्र पराधीन विशेषावाप्ति रूपवाद उत्पत्ति अल्ल अदर जोतेगे पुरुष प्रकृति काल ಹಾಗೂ ಲಕ್ಷ್ಮೀದೇವಿ ಇವರೆಲ್ಲರನ್ನೂ ಕೂಡ ತೆಗೆದುಕೊಳ್ಳಬೇಕು. ಪುರುಷ ಹಾಗೂ ಪ್ರಕೃತಿ ಕಾಲ ಮತ್ತು ಲಕ್ಷ್ಮೀದೇವಿ ಈ ಮೂರಕ್ಕೂ ಅಭಿಮಾನಿಯಾದವಳು ಲಕ್ಷ್ಮೀದೇವಿ. ಅವಳು ಕೂಡ ಭಗವಂತನ ಇಚ್ಛೆಯಿಂದ ಸಿಸೃಕ್ಷುತ್ವ ಎನ್ನುವಂತಹ ವಿಶೇಷವನ್ನು ಪಡಿತಾಳೆ. ಆ ಸಿಸೃಕ್ಷುತ್ವ ಎನ್ನುವ ಏನು ಒಂದು ವಿಶೇಷವನ್ನು ಲಕ್ಷ್ಮೀದೇವಿ ಪಡಿತಾಳೋ ಅದೇ ಲಕ್ಷ್ಮೀದೇವಿಯ ಸೃಷ್ಟಿ ಎನ್ನುವುದಾಗಿ ಅರ್ಥ. ಸಿಸೃಕ್ಷುತ್ವ ಸಿಸೃಕ್ಷುತ್ವ ಅಂದರೆ ಸೃಷ್ಟಿಯನ್ನು ಮಾಡುವ ಇಚ್ಛೆ, ಜಗತ್ತನ್ನು ಸೃಷ್ಟಿಸುವಂತಹ ಬಯಕೆ, ಅದಕ್ಕೆ ಸಿಸೃಕ್ಷುತ್ವ ಅಂತ ಕರೀತಾರೆ. ಅಂತಹ ಇಚ್ಛೆಯನ್ನು ಭಗವಂತನ ಅಧೀನವಾಗಿ ಪಡೆಯುವುದೇ ಲಕ್ಷ್ಮೀದೇವಿಗೆ ಸೃಷ್ಟಿ. ಅಂದರೆ ಪ್ರಳಯ ಕಾಲದಲ್ಲಿ ಆ ಸಿಸೃಕ್ಷುತ್ವ ಅನ್ನೋದು ಲಕ್ಷ್ಮಿಯಲ್ಲಿ ಇರೋದಿಲ್ಲ. ಸೃಷ್ಟಿಕಾಲದಲ್ಲಿ ಭಗವಂತನ ಇಚ್ಛೆಯಿಂದ ಸಿಸೃಕ್ಷುತ್ವ ಎನ್ನುವ ಧರ್ಮ ಅದು ಲಕ್ಷ್ಮೀದೇವಿಯಲ್ಲಿ ಬರ್ತದೆ. ಹೊಸದು ಬಂದದ್ದರಿಂದ ಲಕ್ಷ್ಮೀದೇವಿ ಸೃಷ್ಟಿಯಾದಳು ಅಂತ ಈ ರೀತಿಯಾಗಿ ನಾವು ವ್ಯವಹಾರವನ್ನು ಮಾಡ್ತೇವೆ. ಆದರೆ ಲಕ್ಷ್ಮೀದೇವಿಯ ಸೃಷ್ಟಿ ದೇಹದ ಸಂಬಂಧ ಅಂತ ಮಾತ್ರ ತಿಳಿಬೇಡಿ. ದೇಹದ ಸಂಬಂಧದ ಸೃಷ್ಟಿಯನ್ನು ಈಗಾಗಲೇ ತಿಳಿದಿದ್ದೇವೆ. ಭೂತಾಕಾಶಕ್ಕೆ ಅಭಿಮಾನಿಯಾದ ವಿನಾಯಕನ ಸೃಷ್ಟಿ ಅಂತಂದರೆ ಭೂತಾಕಾಶಕ್ಕೆ ಅಭಿಮಾನಿಯಾದ ವಿನಾಯಕನಿಗೆ ಜಡವಾದ ಹಿಂದೆ ಇಲ್ಲದ ದೇಹದ ಸಂಬಂಧ, ಇದನ್ನು ಸೃಷ್ಟಿ ಅಂತ ಹೇಳಿದ್ದೇವೆ. ಅಂದಮೇಲೆ ಭೂತಾಕಾಶಕ್ಕೆ ಅಭಿಮಾನಿಯಾದ ವಿನಾಯಕನ ಸೃಷ್ಟಿಯಂತೆ ಪುರುಷ ಅವ್ಯಕ್ತ ಹಾಗೂ ಕಾಲಗಳಿಗೆ ಅಭಿಮಾನಿಯಾದ ಲಕ್ಷ್ಮೀ ಸೃಷ್ಟಿ ಅಂದರೂ ಲಕ್ಷ್ಮೀದೇವಿಗೆ ಒಂದು ತರಹದ ಶರೀರ ಪ್ರಾಪ್ತಿ ಅಂತ ಮಾತ್ರ ಅರ್ಥವನ್ನು ಮಾಡಿಕೊಳ್ಬೇಡಿ. ಯಾಕೆ ಅಂದರೆ ವಿನಾಯಕನಿಗೂ ಲಕ್ಷ್ಮೀದೇವಿಗೂ ಅಜಗಜಾಂತರವಾದ ವ್ಯತ್ಯಾಸ. ಲಕ್ಷ್ಮೀದೇವಿಯನ್ನು ಬಿಟ್ಟು ಮುಂದೆ ಬರುವಂತಹ ಬ್ರಹ್ಮದೇವರಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ದೇವತೆಗಳಿಗೂ ಎಲ್ಲ ಜೀವರಾಶಿಗಳಿಗೂ ತನ್ನಿಂದ ಭಿನ್ನವಾದ ಶರೀರ ಇದೆ. ಶರೀರ ಶರೀರಿ ಭಾವ ಇದೆ, ತಾನು ತನ್ನ ಶರೀರ ಅಂತ ಭೇದ ಇದೆ. ಆದರೆ ಲಕ್ಷ್ಮೀದೇವಿಗೆ ತಾನು ತನ್ನ ಶರೀರ ಅನ್ನುವಂತಹ ಭೇದ ಮಾತ್ರ ಸರ್ವಥಾ ಇಲ್ಲ. ತಾನೇ ಶರೀರ, ಶರೀರವೇ ತಾನು. ಅಂದಮೇಲೆ ಲಕ್ಷ್ಮೀದೇವಿಗೂ ಶರೀರಕ್ಕೂ ಭೇದ ಇಲ್ಲದೇ ಇದ್ದದ್ದರಿಂದ ಹೊಸದಾಗಿ ಶರೀರವನ್ನು ನಾಶವಾಗುವುದು ಅಥವಾ ಪಡೆಯೋದು ಅನ್ನುವಂತಹ ಪ್ರಶ್ನೆಯೇ ಇಲ್ಲಿ ಬರೋದಿಲ್ಲ. ಹಾಗಾದರೆ ಏನನ್ನು ಪಡೆಯೋದು ಅಂತಂದರೆ ಸೃಷ್ಟಿ ಮಾಡಬೇಕು ಅನ್ನುವಂತಹ ಇಚ್ಛೆಯನ್ನು ಪಡೆಯೋದು. ಪ್ರಳಯ ಕಾಲದಲ್ಲಿ ಲಕ್ಷ್ಮೀದೇವಿ ಪರಮಾತ್ಮನ ಪೂರ್ಣವಾದಂತಹ ಸಾಮೀಪ್ಯದಲ್ಲಿರ್ತಾಳೆ, ಆಲಿಂಗನದಲ್ಲಿರ್ತಾಳೆ. ಭಗವಂತನಿಂದ ಅನಂತ ಸುಖವದ ಅಭಿವ್ಯಕ್ತಿ ಅವಳಿಗೆ ಆಗ್ತಾ ಇರ್ತದೆ.
ಆದರೆ ಸೃಷ್ಟಿಕಾಲ ಪ್ರಾರಂಭವಾದಾಗ ಪರಮಾತ್ಮ ಹೇಳ್ತಾನೆ, ನೀನು ಇನ್ನು ಮುಂದೆ ಜಗತ್ತಿನ ಸೃಷ್ಟಿಯನ್ನು ಮಾಡಬೇಕು ಅಂತ. ಆಗ ಅವಳಿಗೆ ಸೃಷ್ಟಿ ಮಾಡಬೇಕು ಅನ್ನುವಂತಹ ಇಚ್ಛೆ ಬರ್ತದೆ. ಆ ಇಚ್ಛೆ ಏನು ಬರ್ತದೆಯೋ, ತಾನು ಸೃಷ್ಟಿಯಾಗೋದಲ್ಲ, ಜಗತ್ತನ್ನು ಸೃಷ್ಟಿಸಬೇಕು ಅನ್ನುವ ಇಚ್ಛೆ ಲಕ್ಷ್ಮಿಗೆ ಬಂದರೆ ಅದು ವಿಶೇಷವಾಗಿ ಶಿಶುಕ್ಷುತ್ವ ಅಂತ ಕರೀತಾರೆ. ಅಂಥದ್ದರ ಪ್ರಾಪ್ತಿ ಭಗವಂತನ ಅಧೀನವಾಗಿ, ಅದೇ ಲಕ್ಷ್ಮೀದೇವಿಗೆ ಸೃಷ್ಟಿ ಎನ್ನುವಂತಹ ಅರ್ಥವನ್ನು ಮಾಡಬೇಕು. ಅದನ್ನೇ ಟೀಕಾಚಾರ್ಯರು ಹೇಳ್ತಾ ಇದ್ದಾರೆ. ಯಸ್ಮಾತ್ ಪುರುಷಾಧೀನಾಂ ರಮಾ ಅಭಿಮಾನಿ, ಯಾವ ಕಾರಣದಿಂದ ಪುರುಷ ಪ್ರಕೃತಿ ಕಾಲ ಇವುಗಳಿಗೆ ಲಕ್ಷ್ಮೀದೇವಿಯು ಅಭಿಮಾನಿಯಾಗಿದ್ದಾಳೆಯೋ, ಸಾಚ ಆ ಲಕ್ಷ್ಮೀದೇವಿಯಾದರೂ ಕೂಡ ಏಕೈವ ಒಬ್ಬಳೇ, ಒಬ್ಬಳೇ ಅಂದರೆ ತಾನು ತನ್ನಿಂದ ಭಿನ್ನವಾದ ಜಡವಾದ ಶರೀರ ಹೀಗೆ ಇಲ್ಲ, ದೇಹ ದೇಹ್ಯಾದಿ ಭೇದರಹಿತ ತನ್ನ ದೇಹ ತಾನು ಎನ್ನುವುದಾಗಿ ಭೇದ ಉಳ್ಳವಳು ಅಲ್ಲ. ತತ ತಸ್ಮಾತ್ ಆದ್ದರಿಂದ ಸಾಕ್ಷಾತ್ ಭಗವದಿಚ್ಛಯ ಶಿಶೃಕ್ಷುತ್ವ ವಿಶೇಷಂ ಪ್ರಾಪ್ತೈವ, ಭಗವಂತನ ಇಚ್ಛೆಯಿಂದ ಶಿಶೃಕ್ಷುತ್ವ ಎನ್ನುವಂತಹ ವಿಶೇಷವನ್ನು ಅವಳು ಹೊಂತಾಳೆ. ಅದನ್ನೇ ಸೃಷ್ಟ ಇತ್ಯುದಿತ, ಲಕ್ಷ್ಮೀದೇವಿ ಸೃಷ್ಟಳಾದಳು ಸೃಷ್ಟಳಾದಳು ಅಂತ ವ್ಯವಹಾರವನ್ನು ಮಾಡ್ತೇವೆ. ನೋಡಿ ಸ್ಪಷ್ಟವಾಗಿ ಟೀಕಾಚಾರ್ಯರು ಹೇಳ್ತಾರೆ, ನತೂ ವಿನಾಯಕಾದ್ಯಭಿಮಾನಿವತ, ನತೂ ವಿನಾಯಕಾದ್ಯಭಿಮಾನಿವತ ದೇಹೋತ್ಪತ್ತಿ ಮತಿ ಇತ್ಯರ್ಥ. ವಿನಾಯಕಾದಿಗಳು, ಒಬ್ಬರು ಆಕಾಶಕ್ಕೆ ಅಭಿಮಾನಿ, ಒಬ್ಬರು ನೀರಿಗೆ ಅಭಿಮಾನಿ, ಅವರಿಗೆ ಯಾವ ರೀತಿಯಾದ ದೇಹದ ಉತ್ಪತ್ತಿಯೋ ಹಾಗೆ ಪುರುಷ ಪ್ರಕೃತಿ ಕಾಲಗಳಿಗೆ ಅಭಿಮಾನಿಯಾದ ಲಕ್ಷ್ಮೀದೇವಿಗೆ ಮಾತ್ರ ಯಾವ ಕಾರಣಕ್ಕೂ ಕೂಡ ದೇಹೋತ್ಪತ್ತಿ ಅಂತ ತಿಳಿದುಕೊಳ್ಳಬೇಡಿ. ಅಂದಮೇಲೆ ಶಿಶೃಕ್ಷುತ್ವ ಎನ್ನುವ ವಿಶೇಷದ ಪ್ರಾಪ್ತಿಯೇ ಲಕ್ಷ್ಮೀದೇವಿಯ ಉತ್ಪತ್ತಿ ಅಂತ. ಆದರೆ ಇಲ್ಲೊಂದು ಪ್ರಶ್ನೆಯನ್ನು ಮಾಡ್ತಾರೆ, ಏನು ಅಂದರೆ ಪರಮಾತ್ಮ ನಿತ್ಯ, ಲಕ್ಷ್ಮೀದೇವಿ ನಿತ್ಯ, ಬರೀ ಪರಮಾತ್ಮ ನಿತ್ಯ ಲಕ್ಷ್ಮೀದೇವಿ ನಿತ್ಯ ಅಂತಿಷ್ಟೇ ಅಲ್ಲ, ಪರಮಾತ್ಮನ ಎಲ್ಲ ಗುಣಗಳು ನಿತ್ಯ, ಲಕ್ಷ್ಮೀದೇವಿಯ ಎಲ್ಲ ಗುಣಗಳು ನಿತ್ಯ, ಪರಮಾತ್ಮನಲ್ಲಿಯೂ ಯಾವುದೂ ಹೊಸದಾಗಿ ಹುಟ್ಟೋ ಹಾಗಿಲ್ಲ, ಲಕ್ಷ್ಮೀದೇವಿಯಲ್ಲಿಯೂ ಕೂಡ ಯಾವುದೂ ಹೊಸದಾಗಿ ಹುಟ್ಟೋದಿಲ್ಲ. ಆದರೆ ನೀವೇನಂತ ಇದ್ದೀರಿ, ಸೃಷ್ಟಿಕಾಲ ಬಂದಾಗ ಲಕ್ಷ್ಮೀದೇವಿಯಲ್ಲಿ ಸೃಷ್ಟಿಯನ್ನು ಮಾಡಬೇಕು ಎನ್ನುವಂತಹ ಇಚ್ಛೆಯು ಹುಟ್ಟಿತು ಅಂತ ಹೇಳ್ತಾ ಇದ್ದೀರಿ. ಹಾಗಾದರೆ ಇಲ್ಲದೇ ಇದ್ದದ್ದು ಲಕ್ಷ್ಮೀದೇವಿಯಲ್ಲಿ ಯಾವುದೂ ಹುಟ್ಟೋದಿಲ್ಲ ಅಂತ ಹೇಳಿದಾಗ ಸೃಷ್ಟಿಕಾಲದಲ್ಲಿ ಲಕ್ಷ್ಮೀದೇವಿಯಲ್ಲಿ ಇಚ್ಛೆ ಹುಟ್ಟಿತು ಅಂತ ಹೇಗೆ ಕೂಡಿಸೋದು ಅಂತ ಪ್ರಶ್ನೆ ಬಂದರೆ, ಹುಟ್ಟಿತು ಅಂತ ಅರ್ಥ ಅಲ್ಲ, ಭಗವಂತನ ಇಚ್ಛೆಯಿಂದ ಭಗವಂತನ ಅಧೀನವಾಗಿ ಇದ್ದಂತಹ ಶಿಶೃಕ್ಷುತ್ವವೇ ಅನಭಿವ್ಯಕ್ತವಾಗಿತ್ತು, ಅದು ಅಭಿವ್ಯಕ್ತವಾಯಿತು ಅಂತ. ನೋಡಿ ಎಷ್ಟು ನಾವು ಬಿಡಿಸಿಕೊಳ್ಳಬೇಕು ಅಂತ, ಘಟದಂತೆ ಲಕ್ಷ್ಮೀದೇವಿಗೆ ಅಭೂತ್ವಾಭವನ ರೂಪವಾದ ಸೃಷ್ಟಿ ಇಲ್ಲ, ಭೂತಾಕಾಶಕ್ಕೆ ಅಭಿಮಾನಿಯಾದಂತಹ ವಿನಾಯಕನಿಗೆ ದೇಹದ ಸೃಷ್ಟಿ ಇದ್ದಂತೆ ದೇಹದ ಸೃಷ್ಟಿ ಲಕ್ಷ್ಮೀದೇವಿಗೆ ಇಲ್ಲ. ಬೇಡಪ್ಪ, ಶಿಶೃಕ್ಷುತ್ವ ಅನ್ನೋದಾದರೂ ಕೂಡ ಪರಮಾತ್ಮನ ಅಧೀನವಾಗಿ ಹೊಸದಾಗಿ ಹುಟ್ಟಿತ ಅಂದರೆ ಅದೂ ಅಲ್ಲ, ಇದ್ದಂತಹ ಸೃಷ್ಟಿ ಮಾಡಬೇಕು ಅಂಬುವ ಇಚ್ಛೆ ಅಂತನ್ನತಕ್ಕಂಥದ್ದು ಅಭಿವ್ಯಕ್ತವಾಯಿತು ಅಂತ. ಹಾಗಾದರೆ ಪರಮಾತ್ಮನ ಅಧೀನವಾಗಿ ಶಿಶೃಕ್ಷುತ್ವದ
ಅಭಿವ್ಯಕ್ತಿಯೇ ಸೃಷ್ಟಿ ಎನ್ನುವುದಾಗಿ ನಾವು ಅಭಿಪ್ರಾಯವನ್ನು ಮಾಡಬೇಕು. ಅದನ್ನು ಟೀಕಾಚಾರ್ಯರು ಹೇಳ್ತಾ ಇದ್ದಾರೆ. ಯದ್ಯಪಿ ಭಗವತ್ಯಾಹ ಇಚ್ಛಾಪಿ ನಿತ್ಯ. ಭಗವತಿ ಅಂದರೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿಯ ಇಚ್ಛೆ ಅದು ನಿತ್ಯ, ಅದೇನು ಹೊಸದಾಗಿ ಹುಟ್ಟೋದಿಲ್ಲ. ತಥಾಪಿ ತದೀಯ ವ್ಯಕ್ತಿರೂಪಸ್ಯ ಈಶ್ವರಾಧೀನತ್ವಾಭಿಪ್ರಾಯೇಣ ಆ ಇಚ್ಛೆಯ ಅಭಿವ್ಯಕ್ತಿ ಅನ್ನುವುದು ಈಶ್ವರನ ಅಧೀನ ಅನ್ನುವ ಅಭಿಪ್ರಾಯದಿಂದ ಇದನ್ನು ಹೇಳಿದ್ದೇ ಹೊರತಾಗಿ ಹೊಸದಾಗಿ ಹುಟ್ಟತ್ತೆ ಅನ್ನುವ ಅಭಿಪ್ರಾಯದಿಂದ ಅಲ್ಲ. ಇದಂ ಉಕ್ತಂ ಇತಿ ಜ್ಞಾತವ್ಯಂ. ಇಷ್ಟು ಲಕ್ಷ್ಮೀದೇವಿಯ ಸೃಷ್ಟಿ ಅಂದರೆ ಏನು ಅಂತ ಹೇಳಿದೆ. ಇನ್ನು ಮೂರಿದೆ, ಪ್ರಕೃತಿ ಕಾಲ ಪುರುಷ. ಒಟ್ಟು ಈ ಅಧಿಕರಣದಲ್ಲಿ ನಾಲ್ಕರ ಬಗ್ಗೆ ತಿಳ್ಕೊಳ್ಬೇಕಾಗಿದೆ. ಒಂದು ಆಕಾಶ, ಎರಡನೇದ್ದು ಲಕ್ಷ್ಮೀದೇವಿ, ಮೂರನೇದ್ದು ಪ್ರಕೃತಿ, ನಾಲ್ಕನೇದ್ದು ಕಾಲ, ಐದನೇದ್ದು ಜೀವ. ಈಗಾಗಲೇ ನಾವು ಲಕ್ಷ್ಮೀದೇವಿಯ ಬಗ್ಗೆ ತಿಳಿದುಕೊಂಡಾಯಿತು, ಆಕಾಶದ ಬಗ್ಗೆ ತಿಳಿದುಕೊಂಡಾಯಿತು, ಭೂತಾಕಾಶದ ಬಗ್ಗೆಯೂ ತಿಳಿದುಕೊಂಡಾಯಿತು, ಅವ್ಯಾಕೃತಾಕಾಶದ ಬಗ್ಗೆಯೂ ಕೂಡ ತಿಳಿದುಕೊಂಡು ಆಯಿತು. ಈಗ ನಾವು ಪ್ರಕೃತಿ ಅನ್ನೋದು ಇದು ಹುಟ್ಟತ್ತೆ ಅಂದರೆ ಏನು? ಪ್ರಕೃತಿಯು ಪರಾಧೀನ ವಿಶೇಷವುಳ್ಳದ್ದು ಅಂದರೆ ಏನು ಅಂದರೆ ಅದನ್ನು ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದಿಂದ ಹೇಳ್ತಾ ಇದ್ದಾರೆ. ಪ್ರಧಾನಂ ವಿಕೃತೇರಪಿ, ಪ್ರಧಾನಂ ವಿಕೃತೇರಪಿ. ವಿಕೃತಿ ಅಂದರೆ ಪರಿಣಾಮ ಅಂತ ಅರ್ಥ. ಪ್ರಧಾನವು ಇದು ಪರಿಣಾಮ ಹೊಂದುತ್ತದೆ ಅಂತ ಅರ್ಥ. ಅಂದರೆ ಸೂಕ್ಷ್ಮವಾದ ಪ್ರಕೃತಿ ಸ್ಥೂಲವಾಗ್ತದೆ, ಅಥವಾ ಪ್ರಕೃತಿ ಮಹತ್ತತ್ವವಾಗ್ತದೆ, ಮಹತ್ತತ್ವ ಅಹಂಕಾರ ತತ್ವವಾಗಿ ಪರಿಣಾಮ ಆಗ್ತದೆ. ಹಾಗಾದರೆ ಪ್ರಕೃತಿ ತತ್ವ ಮಹತ್ತತ್ವವಾಗಿ ಏನು ಪರಿಣಾಮ ಆಗ್ತದೆಯೋ ಆ ಪರಿಣಾಮ ಅಂತನ್ನುವಂಥದ್ದು ಪರಮಾತ್ಮನ ಅಧೀನ. ಆದ್ದರಿಂದ ಪ್ರಧಾನವೂ ಕೂಡ ಈಶ್ವರನಿಂದ ಹುಟ್ಟಿದೆ. ಹಾಗಾದರೆ ಜಡವಾದ ಪ್ರಕೃತಿಯು ಪರಮಾತ್ಮನಿಂದ ಹುಟ್ಟಿದೆ, ಇದರ ಅರ್ಥ ಜಡವಾದ ಪ್ರಕೃತಿಯು ಮಹತ್ತತ್ವವಾಗಿ ಪರಿಣಾಮ ಏನು ಆಗ್ತದೆಯೋ ಆ ಪರಿಣಾಮ ಭಗವಂತನ ಅಧೀನ. ಅಂದಮೇಲೆ ಪರ ಪರಮಾತ್ಮ ಅವನ ಅಧೀನವಾದ ವಿಶೇಷ ಅಂದರೆ ಪರಿಣಾಮ, ಆ ಪರಿಣಾಮ ಉಳ್ಳದ್ದು ಪ್ರಕೃತಿ. ನೋಡಿ, ಪ್ರಧಾನಸ್ಯಾಪಿ ವಿಕೃತೇ ಈಶ್ವರ ಅಧೀನಾಯಾಹ ಕಾರಣಾತ್ ಇದಂ ಸರ್ವಂ ಅಸೃಜತ ಇತ್ಯಾದೌ ಸೃಷ್ಟಂ ಇತ್ಯುದಿತಂ ಇತ್ಯರ್ಥಃ. ಪ್ರಧಾನವೂ ಕೂಡ ವಿಕಾರವಾಗ್ತದೆ ಈಶ್ವರನ ಅಧೀನವಾಗಿ, ಆ ಕಾರಣದಿಂದ ಸೈದಂ ಸರ್ವಮಸೃಜತ ಎನ್ನುವುದಾಗಿ ಏನು ಶ್ರುತಿ? ಪರಮಾತ್ಮನಿಂದ ಎಲ್ಲವೂ ಸೃಷ್ಟಿಯಾಗ್ತದೆ ಅಂತಾರೆ. ಪ್ರಕೃತಿಯು ವಿಕಾರವಾಗುವ ಮೂಲಕವಾಗಿ ಪರಮಾತ್ಮನಿಂದ ಸೃಷ್ಟಿಯಾಗ್ತದೆ ಅಂತ ಈ ರೀತಿಯಾಗಿ ಅರ್ಥ. ಯಥೋಕ್ತಂ ಇದನ್ನೇ ಹೇಳಿದ್ದಾರೆ, ಇದನ್ನೇ ಹೇಳಿದ್ದಾರೆ. ಏನಂತ? ವಿಕಾರೋ ಅವ್ಯಕ್ತ ಜನ್ಮಹಿ ಇತಿ. ವಿಕಾರೋ ಅವ್ಯಕ್ತ ಜನ್ಮಹಿ. ಅವ್ಯಕ್ತದ ಜನ್ಮ, ಅವ್ಯಕ್ತದ ಜನ್ಮ ಅಂದರೆ ಏನು ಅಂತ ಕೇಳಿದರೆ, ವಿಕಾರವೇ ಅವ್ಯಕ್ತದ ಜನ್ಮ, ಹೊರತಾಗಿ ಘಟದಂತಹ ಜನ್ಮ ಪ್ರಕೃತಿ ತತ್ವಕ್ಕೆ ಇಲ್ಲ. ಇನ್ನು ಪುರುಷ ಉಳಿದ, ಪುರುಷ ಅಂದರೆ ಜೀವ. ಆ ಜೀವನಿಗೆ ಜನ್ಮ, ಜನ್ಮ ಅಂದರೆ ಏನಪ್ಪ? ಪುರುಷಾಣ ಪರಾಧೀನ ವಿಶೇಷ ಅವಾಪ್ತಿಂ ಸ್ಪಷ್ಟಯತಿ ಪುಮಾಂಸಃ ಇತಿ.
ಜೀವರಾಶಿಗಳಿಗೆ ಪರಮಾತ್ಮನಿಂದ ಆಗುವ ವಿಶೇಷ ಪ್ರಾಪ್ತಿ ಅಂದರೆ ಏನು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪುಮಾಂಸೋ ದೇಹ ಸಂಬಂಧಾತ್, ಪುಮಾಂಸೋ ದೇಹ ಸಂಬಂಧಾತ್ ಸೃಷ್ಟಿಮಂತ ಇತೀರಿತಾಃ, ಸೃಷ್ಟಿಮಂತ ಇತೀರಿತಾಃ. ಜೀವರುಗಳು ದೇಹ ಸಂಬಂಧದಿಂದ ಸೃಷ್ಟಿ ಉಳ್ಳವರು ಅಂತ ಕರೆಯಲ್ಪಡುತ್ತಾರೆ. ಜೀವರು ಅನಾದಿನಿತ್ಯ, ಅವರಿಗೆ ಘಟದಂತಹ ಉತ್ಪತ್ತಿ ಇಲ್ಲ. ಆದರೆ ಅವರಿಗೆ ಶರೀರದ ಪ್ರಾಪ್ತಿಯೇ ಭಗವಂತನ ಒಂದು ಅಧೀನವಾಗಿ ಆಗತಕ್ಕಂಥದ್ದು. ಅಂದಮೇಲೆ ಪ್ರಕೃತಿ ಆಯಿತು, ಪುರುಷ ಆಯಿತು, ಇನ್ನು ಕಾಲ. ಕಾಲ ಪ್ರವಾಹಸ್ಯ ಪ್ರವಾಹಿ ಜನ್ಮ ಮಹದಾದೀನಾಂಚ ಉಪಚಯ ಅವಾಪ್ತಿ ವಿಶೇಷ ಲಾಭ ಇತಿ ಸ್ಪಷ್ಟತ್ವಾತ್ ನ ಉಕ್ತಂ. ಇನ್ನು ಕಾಲದ್ದೇನು? ಕಾಲದಲ್ಲಿ ಎರಡು ಮಾಡಿಕೊಳ್ಬೇಕು, ಹಿಂದೆ ಹೇಳಿದ್ದೇವೆ. ಒಂದು ಕಾಲ ಪ್ರವಾಹ, ಇನ್ನೊಂದು ಕಾಲದ ಭಾಗಗಳು. ಕ್ಷಣ ಲವ ಇವುಗಳು ಸ್ವರೂಪತಃನೇ ಹುಟ್ಟುತ್ತವೆ, ಸ್ವರೂಪತಃನೇ ನಾಶವಾಗ್ತವೆ. ಆದರೆ ಕಾಲದ ಪ್ರವಾಹ ಮಾತ್ರ ಅದು ಯಾವತ್ತೂ ಕೂಡ ಹುಟ್ಟುವುದಿಲ್ಲ. ಕಾಲಪ್ರವಾಹಕ್ಕೆ ಹುಟ್ಟು ಅಂತಂದರೆ ಅದು ಹುಟ್ಟಲ್ಲ. ಮಹದಾದಿ ತತ್ವಗಳಿಗೆ ಉಪಚಯ ಪ್ರಾಪ್ತಿ ಅನ್ನುವಂತಹ ಒಂದು ವಿಶೇಷ ಲಾಭ ಆಗ್ತದೆ. ಆದ್ದರಿಂದ ಮಹದಾದಿ ತತ್ವಗಳಿಗೆ ಉಪಚಯ ಪ್ರಾಪ್ತಿ ರೂಪವಾದ ವಿಶೇಷ, ಕಾಲ ಪ್ರವಾಹಕ್ಕೆ ಸೃಷ್ಟಿ, ಇವುಗಳನ್ನು ನಾವು ಭಗವಂತನಿಂದ ಆಗ್ತದೆ ಅನ್ನುವುದನ್ನು ಹೇಳಬೇಕು. ಅದನ್ನು ಆಚಾರ್ಯರು ಅನುವ್ಯಾಖ್ಯಾನದಲ್ಲಿ ಹೇಳದೇ ಇರಲಿಕ್ಕೆ ಕಾರಣ ಸ್ಪಷ್ಟ ಅನ್ನುವುದಕ್ಕಾಗಿ ಹೇಳಲಿಲ್ಲ. ಅದರಂತೆ ಈ ಅಧಿಕರಣದಲ್ಲಿ ಎರಡು ಸೂತ್ರಗಳಿವೆ. ಓಂ ನ್ಯೋತಯೇವ ಓಂ ಅಂತ ಒಂದು ಸೂತ್ರ, ಓಂ ತಥಾ ಪ್ರಾಣಾಹ ಅಂತ ಒಂದು ಸೂತ್ರ. ಎರಡೂ ಸೂತ್ರಗಳನ್ನು ಕೂಡ ವ್ಯಾಖ್ಯಾನ ಮಾಡಿದಂತೆ ಆಯಿತು ಅಂತ. ಏನು ವ್ಯಾಖ್ಯಾನ ಮಾಡಿದಂತೆ ಆಯಿತು ಅಂತಂದರೆ, ಪ್ರಾಣ ಅಂತ ಕರೆಸಿಕೊಳ್ಳತಕ್ಕಂತಹ ಇಂದ್ರಿಯಗಳು, ಆ ಇಂದ್ರಿಯಗಳಿಗೆ ಉಪಚಯ ಸೂಕ್ಷ್ಮ ರೂಪದಲ್ಲಿರ್ತದೆ, ಅದಕ್ಕೆ ಸ್ಥೂಲ ರೂಪದಲ್ಲಿ ಬರುವಿಕೆ ಭಗವಂತನಿಂದ ಆಗತಕ್ಕಂತಹ ಸೃಷ್ಟಿ. ಅದರಂತೆ ದ್ಯೋತಯೇವ ಅಂತ ಎರಡು ಸೂತ್ರಗಳಿಂದ ನಾವು ಆ ತರಹದ ವ್ಯಾಖ್ಯಾನವನ್ನು ತಿಳಿಬೇಕು ಅಂತ. ಅಂತೂ ಪುರುಷ, ಅವ್ಯಕ್ತತತ್ವ, ಕಾಲ, ಲಕ್ಷ್ಮೀದೇವಿ, ಆಕಾಶ ಇವೆಲ್ಲವೂ ಕೂಡ ವಿಶೇಷವಾಗಿ ಪರಮಾತ್ಮನ ಒಂದು ಅಧೀನವಾಗಿ ಸೃಷ್ಟಿಯನ್ನು ಪಡಿತದೆ ಅಂತನ್ನುವುದಾಗಿ ತಿಳಿಯಬೇಕು ಅಂಥೇಳಿ ಈ ಅಧಿಕರಣವನ್ನು ಮುಗಿಸ್ತಾರೆ. ಮುಂದಿನ ಅಧಿಕರಣ ಮಾತವಿಶ್ವಾಧಿಕರಣ. ಇಲ್ಲಿಗೆ ವಿಯದಧಿಕರಣ ಮುಕ್ತಾಯವಾಯಿತು. ಇನ್ನು ಮುಂದೆ ಮಾತರಿಶ್ವಾಧಿಕರಣ ಅಂತ ನಿಮಗೆ ಒಂದು ಕ್ರಮ ಗೊತ್ತಿದೆ. ಆಕಾಶ, ವಾಯು, ತೇಜಸ್ಸು, ನೀರು, ಪೃಥಿವಿ ಅಂತ ಇಷ್ಟೊತ್ತಿನವರೆಗೂ ಆಕಾಶ ನಿತ್ಯವೋ ಅನಿತ್ಯವೋ, ಆಕಾಶದ ಸೃಷ್ಟಿ ಹೇಗೆ ಅಂತ ಚರ್ಚೆ ಮಾಡಿದ್ವಿ. ಇನ್ನು ಮುಂದೆ ವಾಯುವಿನ ಸೃಷ್ಟಿ, ಅದರ ಬಗ್ಗೆ ಚರ್ಚೆ ಮಾಡ್ತೇವೆ. ಆಕಾಶದ ಸೃಷ್ಟಿಯ ಬಗ್ಗೆ ಚರ್ಚೆ ಮಾಡುವ ಅಧಿಕರಣಕ್ಕೆ ವೇದಧಿಕರಣ ಅಂತಾರೆ, ವಾಯುವಿನ ಸೃಷ್ಟಿಯ ಬಗ್ಗೆ ಚರ್ಚೆ ಮಾಡುವುದಕ್ಕೆ ಮಾತರಿಶ್ವ, ಮಾತರ್ಮೇ ಮಾತರಿಶ್ವಂ ಅಂತ ವಾಯುಸ್ಥಿತಿಯಲ್ಲಿ ಕೇಳ್ತೇವ. ಹಾಗೆ ಮಾತರಿಶ್ವ ಅಂತಂದರೆ ಅದು ವಾಯುದೇವರ ಹೆಸರು.
ಇದರ ಅಧಿಕರಣದ ಹೆಸರು ಕೂಡ ಮಾತರಿಶ್ವಾಧಿಕರಣ. ಈ ಅಧಿಕರಣದಲ್ಲಿ ವಾಯುವಿಗೆ ಸೃಷ್ಟಿ ಇದೆಯೋ ಇಲ್ಲೋ, ಇದ್ದರೆ ಯಾವ ವಾಯುವಿಗೆ, ಯಾವ ತರಹದ ಸೃಷ್ಟಿ, ಇದರ ಬಗ್ಗೆ ಸ್ವಲ್ಪ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಈ ಅಧಿಕರಣದ ಸೂತ್ರ ಓಂ ಏತೇನ ಮಾತರಿಶ್ವಾ ವ್ಯಾಖ್ಯಾತಃ ಓಂ ಅಂತ. ಏತೇನ ಅನ್ನೋ ಶಬ್ದಕ್ಕೆ ಹೊಸ ಯುಕ್ತಿಗಳು ಬೇಡ, ಹಿಂದಿನ ಅಧಿಕರಣ ವಿಯದಧಿಕರಣ ಆ ವಿಯದಧಿಕರಣದಲ್ಲಿ ಹೇಳಿದ ಯುಕ್ತಿಗಳಿಂದ ಮಾತರಿಶ್ವಾ, ಮಾತರಿಶ್ವಾ ಅಂದರೆ ಮುಖ್ಯವಾಯು, ಇದನ್ನು ಅರ್ಥ ಮಾಡ್ಕೊಳ್ಳಿ. ವಾಯುಗಳು ಬಹಳ ಜನ ಇದ್ದಾರೆ, ಮುಖ್ಯವಾಯುವಿಗೆ ಉತ್ಪತ್ತಿ ಮತ್ತು ಅನುತ್ಪತ್ತಿಯನ್ನು ಹೇಳುವ ಶ್ರುತಿಯನ್ನು ಕೂಡ ವ್ಯಾಖ್ಯಾತಃ ವ್ಯಾಖ್ಯಾನ ಮಾಡಿದಂತೆ ಆಯಿತು ಅಂತ. ಹಾಗಾದರೆ ಇಲ್ಲಿ ಏನು ಪ್ರಶ್ನೆ ಅನ್ನೋದನ್ನು ಟೀಕಾಚಾರ್ಯರು ಹೇಳ್ತಾರೆ. ಅತೀತಾಧಿಕರಣೇ ವಿಯದಾದಿ ವಿಷಯಾಣ ಉತ್ಪತ್ತ್ಯನುತ್ಪತ್ತಿಶ್ರುತೀನಾ ವ್ಯವಸ್ಥೆಯ ವಿರೋಧ ಪರಿಹೃತ. ಮಾತರಿಶ್ವಾಧಿಕರಣದ ಹಿಂದಿನ ವಿಯದಧಿಕರಣದಲ್ಲಿ ಆಕಾಶವನ್ನು ನಿತ್ಯ ಅಂಥೇಳುವ ಶ್ರುತಿಗೂ ಹಾಗೂ ಆಕಾಶವನ್ನು ಉತ್ಪತ್ತಿ ಉಳ್ಳದ್ದು ಅಂತ ಹೇಳುವ ಶ್ರುತಿಯನ್ನು ಪರಸ್ಪರವಾಗಿ ವಿಚಾರ ಮಾಡಿ ವಿರೋಧವನ್ನು ಪರಿಹಾರ ಮಾಡಿ ಒಂದು ವ್ಯವಸ್ಥೆಯನ್ನು ಮಾಡಿ ಆಗಿದೆ. ಉತ್ಪತ್ತಿ ಇದೆ ಅನ್ನೋದು ಸರಿ, ಉತ್ಪತ್ತಿ ಇಲ್ಲ ಅನ್ನೋದು ಸರಿ. ಉತ್ಪತ್ತಿ ಇದೆ ಅಂದರೆ ಅದು ಭೂತಾಕಾಶಕ್ಕೆ, ಉತ್ಪತ್ತಿ ಇಲ್ಲ ಅಂದರೆ ಅದು ಅವ್ಯಾಕೃತಾಕಾಶಕ್ಕೆ. ಅವ್ಯಾಕೃತಾಕಾಶಕ್ಕೆ ಉತ್ಪತ್ತಿ ಇಲ್ಲ ಅಂದರೂ ಕೂಡ ಪರಾಧೀನ ವಿಶೇಷಾವಾಪ್ತಿ ರೂಪವಾದ ಮೂರ್ತ ಸಂಬಂಧ ರೂಪವಾದ ಉತ್ಪತ್ತಿ ಇದೆ ಅನ್ನುವುದಾಗಿ ನಿರ್ಧಾರವನ್ನು ಮಾಡಿದ್ದೇವೆ. ಹಾಗಾದರೆ ಈಗ ಏನು ಮಾಡ್ತಾ ಇದ್ದೀರಿ ಅಂತ ಕೇಳಿದರೆ, ಇದಾನೀ ತೇಜೋ ಅಪನ್ನಾನಿ ಆಕಾಶಃ ಇತಿ ತಾನಿ ಅನಿತ್ಯಾನಿ ವಾಯುರ್ವಾವ ನಿತ್ಯಃ ಇತಿ ಶ್ರುತೌ ವ್ಯವಸ್ಥಿತ ನಿತ್ಯತ್ವ ಅನಿತ್ಯತ್ವವಂತಮಪಿ ಆಕಾಶಂ ಅನಿತ್ಯಪಕ್ಷೇ ನಿಕ್ಷಿಪ್ಯ ವಾಯೋಃ ನಿತ್ಯತ್ವಾಭಿಧಾನ ಆಕಾಶದೇವತಾಯಾಃ ವಿನಾಯಕಸ್ಯ ಇವ ವಾಯುದೇವತಾಯಾಃ ಸ್ವರೂಪೇಣ ನಿತ್ಯತ್ವಂ ದೇಹೋತ್ಪತ್ತ್ಯಾದಿನಾ ಜನ್ಮಾದಿಮತ್ವಂ ಇತಿ ವ್ಯವಸ್ಥಾ ಅನುಪಪತ್ತೇಃ ಮುಖ್ಯೈವ ಅನುತ್ಪತ್ತಿಃ ಇತ್ಯಧಿಕಾಶಂಕಯ ಪೂರ್ವಪಕ್ಷೇ ಪೂರ್ವಪಕ್ಷಿತೇ ವ್ಯವಸ್ಥಾ ಅತಿದೇಶೇನೈವ ಸಿದ್ಧಾಂತಿತಂ. ಈಗ ಓದಿದಂತಹ ವಾಕ್ಯ ಟೀಕಾಚಾರ್ಯರ ತುಂಬ ದೊಡ್ಡ ವಾಕ್ಯ. ನಾನು ಮೇಲಿಂದ ಮೇಲೆ ಹೇಳ್ತಿರ್ತೇನೆ, ಸಾಮಾನ್ಯವಾಗಿ ಟೀಕಾಚಾರ್ಯರು ಅಷ್ಟು ದೊಡ್ಡದಾದ ವಾಕ್ಯಗಳನ್ನು ಮಾಡೋದಿಲ್ಲ, ತುಂಬ ಸಣ್ಣ ಸಣ್ಣ ವಾಕ್ಯಗಳನ್ನು ಮಾಡ್ತಾರೆ. ಆದರೆ ಈ ವಾಕ್ಯ ಮಾತ್ರ ಬಹಳ ದೊಡ್ಡದಾದಂತಹ ವಾಕ್ಯ. ಈ ವಾಕ್ಯ ಮಾತರಿಶ್ವಾಧಿಕರಣದಲ್ಲಿ ಏನು ವ್ಯವಸ್ಥೆ ಅನ್ನುವುದನ್ನು ಹೇಳಲಿಕ್ಕೆ ಹೊರಟಂತಹ ವಾಕ್ಯ. ಒಂದೊಂದು ಅಧಿಕರಣಕ್ಕೆ ಒಂದೊಂದು ವಿಷಯವಾಕ್ಯ ಅಂತಿರ್ತದೆ. ಈ ಅಧಿಕರಣಕ್ಕೆ ಯಾವುದು ವಿಷಯವಾಕ್ಯ ಅಂತಂದರೆ, ತೇಜೋ ಅಪನ್ನಾನಿ ಆಕಾಶಃ ಇತಿ ತಾನಿ ಅನಿತ್ಯಾನಿ ವಾಯುರುವಾವ ನಿತ್ಯಃ ಅಂತ ನೋಡಿ. ಇದು ಈ ಅಧಿಕರಣದ ವಿಷಯವಾಕ್ಯ. ಈ ವಿಷಯವಾಕ್ಯಕ್ಕೆ ಏನರ್ಥ ಅಂತಂದರೆ, ಈಗ ಆಕಾಶಗಳು ಎರಡು, ಒಂದು ನಿತ್ಯ ಒಂದು ಅನಿತ್ಯ ವ್ಯವಸ್ಥಿತ. ಯಾವುದು ನಿತ್ಯವಾದ ಆಕಾಶವೋ ಅದಕ್ಕೆ ಸೃಷ್ಟಿ ಇಲ್ಲ, ಯಾವುದಕ್ಕೆ ಸೃಷ್ಟಿ ಇದೆಯೋ ಅದು ನಿತ್ಯವಾದ ಆಕಾಶ ಇಲ್ಲ ಅಂತ ಆಕಾಶವನ್ನು ಒಂದನ್ನು
ನಾವು ಅನಿತ್ಯದ ಪಟ್ಟಿಯಲ್ಲಿ ಸೇರಿಸಿ ಕೈ ಬಿಟ್ಬಿಟ್ಟಿದ್ದೇವೆ. ಆದರೆ ಆಕಾಶವನ್ನು ಅನಿತ್ಯ ಅಂತ ಹೇಳಿ ವಾಯುವನ್ನು ಮಾತ್ರ ನಿತ್ಯ ಅಂತ ಹೇಳ್ತಾ ಇದ್ದೀವಿ. ಎಷ್ಟು ಆಶ್ಚರ್ಯ! ನಮಗಿನ್ನೂ ಸಂಶಯ, ಆಕಾಶ ನಿತ್ಯನೋ ಅನಿತ್ಯನೋ ಅಂತ ಸಂಶಯ ಬರಬಹುದೇ ಹೊರತಾಗಿ ವಾಯುವಿನ ಬಗ್ಗೆ ನಿತ್ಯ ಅಂತ ಅನಿಸೋದೇ ಇಲ್ಲ. ವಾಯು ಅನಿತ್ಯನೇ. ಅಂದಮೇಲೆ ವಾಯು ಅನ್ನೋದು ನಿತ್ಯ ಅಂತ ಶ್ರುತಿ ಹೇಳ್ತಾ ಇದೆ. ವಾಯುರ್ವಾವ ನಿತ್ಯ, ನೋಡಿ ಎಷ್ಟು ಸ್ಪಷ್ಟವಾಗಿ ವಾಯುರ್ವಾವ ನಿತ್ಯ, ವಾಯು ನಿತ್ಯ ಅಂತ ಹೇಳ್ತದೆ ಶ್ರುತಿ. ಅಂದಮೇಲೆ ನಾವು ಆ ವಾಯು ನಿತ್ಯ ಅನ್ನುವಂತಹ ಮಾತನ್ನು ಹೇಗೆ ಕೂಡಿಸ್ಬೇಕು ಅಂತ ಒಂದು ಪ್ರಶ್ನೆ. ಇಲ್ಲ, ಆಕಾಶ ನಿತ್ಯ ಅನ್ನೋದಕ್ಕೆ ಆಕಾಶಕ್ಕೆ ಅಭಿಮಾನಿಯಾದ ದೇವತಾ ಎನ್ನುವ ಜೀವ ಅವನು ನಿತ್ಯ, ಆದರೆ ಶರೀರ ಮಾತ್ರ ಅನಿತ್ಯ. ಭೂತಾಕಾಶ ಇದೆ, ಭೂತಾಕಾಶಕ್ಕೆ ಅಭಿಮಾನಿಯಾದ ಗಣಪತಿ ಎನ್ನುವಂತಹ ಜೀವ ಇವನು ನಿತ್ಯ, ಆದರೆ ಗಣಪತಿಯ ಶರೀರ ಅನಿತ್ಯ ಅಂತ ಒಂದು ವ್ಯವಸ್ಥೆ ಇದೆ. ಹಾಗೆ ನಾವು ಕೂಡ ಇಲ್ಲಿ ವಾಯುನಿತ್ಯ, ವಾಯುನಿತ್ಯ ಅಂದರೆ ಏನರ್ಥ? ವಾಯು ಅನ್ನುವ ದೇವತೆ ಜೀವ ಅವನು ನಿತ್ಯ, ಅವನ ಶರೀರ ಅನಿತ್ಯ ಅಂತ ಮಾಡಬಹುದಲ್ಲ ಗಣಪತಿಗೆ ಮಾಡಿದಂತೆ. ಅಂದರೆ ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಆಕಾಶಕ್ಕೂ ವಾಯುವಿಗೂ ಏನು ಡಿಫ್ರೆನ್ಸ್ ಇರಲಿಲ್ಲ. ಹೀಗೆ ಮಾಡಿಬಿಟ್ರೆ ಆಕಾಶದಂತೆ ವಾಯುವೂ ಕೂಡ ಆಯಿತು. ಆಕಾಶಕ್ಕಿಂತ ವಾಯುವಿಗೆ ಹೆಚ್ಚಿನ ನಿತ್ಯತ್ವ ಕೂಡೋದಿಲ್ಲ. ಈಗಲಾದರೂ ಕೂಡ ಶ್ರುತಿಯಲ್ಲಿ ವಾಯುವಿಗೆ ಆಕಾಶದಕ್ಕಿಂತ ಹೆಚ್ಚಿನ ನಿತ್ಯತ್ವವನ್ನು ಹೇಳ್ತಾ ಇದೆ. ನೀವೇನಾದರೂ ಕೂಡ ಆಕಾಶದ ಅಭಿಮಾನಿ ನಿತ್ಯನಾದಂತೆ ವಾಯುವಿನ ಅಭಿಮಾನಿ ನಿತ್ಯ, ಅಭಿಮಾನಿಯ ಶರೀರ ಇಲ್ಲಿಯೂ ಅಭಿಮಾನಿಯ ಶರೀರ ಅನಿತ್ಯ ಅನ್ನುವುದಾದರೆ ಆಕಾಶವನ್ನು ಕೈಬಿಟ್ಟು ವಾಯುವಿಗೆ ಸ್ಪೆಷಲ್ಲಾಗಿ ನಿತ್ಯತ್ವವನ್ನು ಹೇಳುವುದಕ್ಕೆ ಏನು ಕಾರಣ? ಕಲ್ಪನೆ ಬಂತು ಅಂತ ಅಂದ್ಕೊಳ್ತೇನೆ. ಶ್ರುತಿಯಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿದರೆ ವಾಯುವಿಗೆ ಆಕಾಶದಕ್ಕಿಂತ ವಿಶೇಷವಾಗಿ ನಿತ್ಯತ್ವವನ್ನು ಹೇಳ್ತಾ ಇದೆ. ಒಂದು ವೇಳೆ ಆಕಾಶದ ಸಮಾನವೇ ವಾಯು ಅಂತಾಗಿದ್ದರೆ ಆಗ ಆಕಾಶದಕ್ಕಿಂತ ವಿಶೇಷವಾಗಿ ವಾಯುವಿಗೆ ನಿತ್ಯತ್ವವನ್ನು ಹೇಳ್ತಾ ಇರತಕ್ಕಂಥದ್ದು ಕೂಡ್ತಾ ಇರಲಿಲ್ಲ. ಅಂದಮೇಲೆ ನೀವು ವಾಯುವಿನ ನಿತ್ಯತ್ವವನ್ನು ವಿಶೇಷವಾಗಿ ಪರಿಗಣಿಸಬೇಕು. ವಾಯುವಿನ ನಿತ್ಯತ್ವವನ್ನು ವಿಶೇಷವಾಗಿ ಪರಿಗಣಿಸಬೇಕು. ಹಾಗಾದರೆ ವಾಯುವಿಗೆ ಎಂಥ ನಿತ್ಯತ್ವ ಅಂದರೆ ಆಕಾಶದ ಅಭಿಮಾನಿಯ ನಿತ್ಯತ್ವದಂತೆ ವಾಯುವಿನ ಅಭಿಮಾನಿಗೆ ನಿತ್ಯತ್ವ ಅಲ್ಲ, ವಾಯುವಿಗೆ ಮುಖ್ಯವಾದ ನಿತ್ಯತ್ವವನ್ನೇ ಹೇಳುತ್ತೇವೆ. ಅಂದಮೇಲೆ ವಾಯು ಯಾವ ಕಾರಣಕ್ಕೂ ಕೂಡ ಸೃಷ್ಟಿಯಾಗೋದಿಲ್ಲ. ಶ್ರುತಿಯ ಪ್ರಕಾರ ವಾಯುವಿಗೆ ಮುಖ್ಯ ನಿತ್ಯತ್ವ ಇದೆ. ಭಗವಂತ ಸೃಷ್ಟಿ ಮಾಡುವಾಗ ವಿಶೇಷವಾಗಿ ನಿತ್ಯವಾದ ವಾಯುವನ್ನೊಂದನ್ನು ಕೈಬಿಟ್ಟು ಸೃಷ್ಟಿ ಮಾಡ್ತಾನೆ ಅಂತ ಅಧಿಕಾಶಂಕ ಪೂರ್ವಪಕ್ಷವನ್ನು ಮಾಡಿದಂತಹ ಸಂದರ್ಭದಲ್ಲಿ ನಾವು ವಾಯುವಿಗೂ ಕೂಡ ಒಂದು ವ್ಯವಸ್ಥಿತವಾಗಿ ನಿತ್ಯತ್ವ ಮತ್ತು ಅನಿತ್ಯತ್ವವನ್ನು ಕೂಡಿಸ್ತೇವೆ ಎನ್ನುವುದಾಗಿ ಸಿದ್ಧಾಂತವನ್ನು ಮಾಡ್ತಾ ಇದ್ದಾರೆ. ನೋಡಿ, ಕಲ್ಪನೆ ಬಂತಲ್ಲ, ಬಹಳ ಸಮಸ್ಯೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ವಾಯುರ್ವಾವ ನಿತ್ಯ ಅಂತ ವಿಶೇಷವಾಗಿ ಶ್ರುತಿ
ಆಕಾಶದಕ್ಕಿಂತ ಹೆಚ್ಚಿನ ನಿತ್ಯತ್ವವನ್ನು ವಾಯುವಿಗೆ ಹೇಳಿದ್ದೇ ನಮ್ಮ ಸಂಶಯಕ್ಕೆ ಕಾರಣವಾಯಿತು. ಆ ಶ್ರುತಿ ಹೇಳಿದ ವಾಯುವಿಗೆ ವಿಶೇಷವಾದ ನಿತ್ಯತ್ವ ಕೂಡಿಸಬೇಕು ಅಂತ ಆಗಿದ್ದರೆ ಆಗ ವಾಯುವಿಗೆ ಮುಖ್ಯ ನಿತ್ಯತ್ವವನ್ನೇ ಹೇಳಬೇಕು. ಮುಖ್ಯ ನಿತ್ಯತ್ವವನ್ನು ವಾಯುವಿಗೆ ಹೇಳಿಬಿಟ್ರೆ ಆಗ ವಾಯು ಭಗವಂತನಿಂದ ಸೃಷ್ಟಿಯಾಗ್ತದೆ ಅಂತ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಪೂರ್ವಪಕ್ಷ ಬಂದರೆ ಅದಕ್ಕೆ ಆಚಾರ್ಯರು ಸೂತ್ರಕಾರರು ಸಿದ್ಧಾಂತವನ್ನು ಮಾಡ್ತಾ ಇದ್ದಾರೆ. ತತ್ ಕೀದೃಶಿ ವಾಯೋ ಶ್ರುತೀನಾ ವ್ಯವಸ್ಥಾ, ವಾಯುವಿನಲ್ಲಿಯೂ ಕೂಡ ಆಕಾಶದಂತೆ ನಿತ್ಯತ್ವ ಮತ್ತು ಅನಿತ್ಯತ್ವಗಳನ್ನು ಕೂಡಿಸಬೇಕು. ಈ ಅಭ್ಯರ್ಥಿಕಾಶಂಕ ಪರಿಹಾರವಾದ ವ್ಯವಸ್ಥೆ ಯಾವುದು ಅನ್ನುವಂತಹ ಪ್ರಶ್ನೆ ಬಂದರೆ ಶ್ರೀಮದಾಚಾರ್ಯರು ಬಹಳ ಸುಂದರವಾದ ಮಾತಿನಿಂದ ನಮಗೆ ಸಮಾಧಾನವನ್ನು ಕೊಡ್ತಾ ಇದ್ದಾರೆ. ಏವಂ ಪ್ರಳಯಕಾಲೇಪಿ, ಏವಂ ಪ್ರಳಯಕಾಲೇಪಿ ಪ್ರತಿಭಾತ ಪರಾವರಃ, ಪ್ರತಿಭಾತ ಪರಾವರಃ ಮುಖ್ಯವಾಯುಃ ನಿತ್ಯ ಸಮಃ, ಮುಖ್ಯವಾಯುಃ ನಿತ್ಯ ಸಮಃ ಶರೀರೋತ್ಪತ್ತಿಕಾರಣಾತ್, ಶರೀರೋತ್ಪತ್ತಿಕಾರಣಾತ್ ಪರಾಧೀನ ವಿಶೇಷೇಣ, ಪರಾಧೀನ ವಿಶೇಷೇಣ ಜನಿಮಾನೇವ ಶಬ್ದಿತಃ, ಜನಿಮಾನೇವ ಶಬ್ದಿತಃ. ನೋಡಿ, ಮೊದಲು ವಾಯುವಿಗೆ ಮುಖ್ಯ ನಿತ್ಯತ್ವ ಅಂದರೆ ಏನು, ಯಾವ ವಾಯುವಿಗೆ ಮುಖ್ಯ ನಿತ್ಯತ್ವವನ್ನು ಯಾವ ಅಭಿಪ್ರಾಯದಿಂದ ಶ್ರುತಿ ಹೇಳ್ತಾ ಇದೆ ಅನ್ನುವುದನ್ನೆಲ್ಲವನ್ನೂ ಕೂಡ ವಿಶೇಷವಾಗಿ ನಾವು ವಿಚಾರವನ್ನು ಮಾಡಬೇಕು. ಪ್ರಳಯ ಕಾಲದಲ್ಲಿಯೂ ಕೂಡ ತನ್ನ ಪ್ರತಿಭೆಯಿಂದ ಎಲ್ಲವನ್ನೂ ತಿಳಿದಿರುವ ಮುಖ್ಯ ವಾಯುದೇವರು ಇವರು ನಿತ್ಯ ಸಮ ಅಂತ. ನಿತ್ಯ ಅನ್ನೋ ಶಬ್ದಕ್ಕೆ ನಿತ್ಯ ಸಮ, ನಿತ್ಯ ಸಮ ಅಂತಂದರೆ ಬೇರೆಯವರಕ್ಕಿಂತ ಹೆಚ್ಚಿನ ನಿತ್ಯತ್ವ ಉಳ್ಳವರು ಅಂತ ಕಲ್ಪನೆ ಬಂತಲ್ಲ. ಪ್ರಳಯ ಕಾಲದಲ್ಲಿಯೂ ಕೂಡ ತಮ್ಮ ಪ್ರತಿಭೆಯಿಂದ ಎಲ್ಲವನ್ನೂ ತಿಳಿದಿರುವ ಸ್ವಲ್ಪೇ ಸ್ವಲ್ಪವೂ ಕೂಡ ಜ್ಞಾನಕ್ಕೆ ಲೋಪ ಇಲ್ಲದೇ ಇರುವ, ಸಾಮಾನ್ಯವಾಗಿ ರುದ್ರದೇವರಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ಜೀವರಾಶಿಗಳಿಗೂ ಪ್ರಳಯ ಕಾಲದಲ್ಲಿ ಜ್ಞಾನದ ಸ್ವಲ್ಪ ಮಟ್ಟಿಗೆ ಅವರವರ ಯೋಗ್ಯತೆಗೆ ತಕ್ಕಂತೆ ಲೋಪ ಆಗುವಂತಹ ಪ್ರಸಂಗ ಇದೆ. ಆದರೆ ಪ್ರಳಯ ಕಾಲದಲ್ಲಿಯೂ ಕೂಡ ಸ್ವಲ್ಪೇ ಸ್ವಲ್ಪ ಜ್ಞಾನದ ಲೋಪ ಆಗದೇ ಇರುವಂತಹ ಏಕೈಕ ವ್ಯಕ್ತಿ ಅಂತಂದರೆ ಅದು ವಾಯುದೇವರು ಮಾತ್ರ. ಎಷ್ಟು ಮಹತ್ವ ಇದೆ ವಾಯುದೇವರ ಮಹಿಮೆ! ಏನು ಸಾಮಾನ್ಯನ ವಾಯುದೇವರ ಮಹಿಮೆ, ನಮಗೆ ಒಂದು ಕ್ಷಣ ಓದಿದ್ದು ಇನ್ನೊಂದು ಕ್ಷಣಕ್ಕೆ ನೆನಪಿರೋದಿಲ್ಲ, ಒಬ್ಬರ ಹೆಸರು ನೆನಪಿರೋದಿಲ್ಲ. ಆದರೆ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಇರತಕ್ಕಂತಹ ಎಲ್ಲ ಜೀವರಾಶಿಗಳ ಕರ್ಮಗಳು, ಅವರಿಗೆ ಯಾವ್ಯಾವುದ ಫಲಗಳು, ಯಾವಾಗ ಯಾವಾಗ ಯಾವ್ಯಾವುದನ್ನು ಕೊಡಬೇಕು, ಇಷ್ಟು ಮಾತ್ರ ಅಲ್ಲದೆ ಭಗವಂತನ ಗುಣಗಳು, ಇವಿಷ್ಟೆಲ್ಲವೂ ಕೂಡ ತಲೆಯಲ್ಲಿರ್ತದೆ. ಬರೀ ನಿದ್ದೆ ಬಂದರೆ ಅಲ್ಲ, ಸ್ವಪ್ನಾವಸ್ಥೆ ಬಂದರೆ ಅಲ್ಲ, ಪ್ರಳಯ ಕಾಲ ಬಂದರೂ ಕೂಡ ಪ್ರಳಯ ಕಾಲದಲ್ಲಿಯೂ ಒಂದು ಸ್ವಲ್ಪವೂ ಆಚೆ ಈಚೆ ಆಗಿದೆ, ಮರುವಂತೂ ಇಲ್ಲೇ ಇಲ್ಲ. ನಾವು ಅವನನ್ನು ಹೋಗಿ ಇವನು ತಿಳ್ಕೊಳ್ತೇವೆ, ಇವನನ್ನು ಅವನು ಹೂನ್ ತಿಳ್ಕೊಳ್ತೇವೆ, ಈ ಹೆಸರು ಹೋಗಿ ಆ ಹೆಸರು ಬರ್ತದೆ, ಆ ಹೆಸರು ಹೋಗಿ ಈ ಹೆಸರು ಬರ್ತದೆ, ತಗೊಂಡೇನು ಮಾಡೋದು ಅಂದಮೇಲೆ ಅಂತಹ ಬೇರೆಯವರಕ್ಕಿಂತ ಹೆಚ್ಚು ನಿತ್ಯನಾದ ವಾಯುದೇವರು ಅವರು ಮುಖ್ಯ ಸಮರವರು, ನಿತ್ಯ ಸಮರವರು. ಅಂತಹ ವಾಯುದೇವರಿಗೂ ಶರೀರೋತ್ಪತ್ತಿ ಇದ್ದದ್ದರಿಂದ ಹುಟ್ಟಿದೆ ಅಂತ. ಪ್ರಳಯ ಕಾಲದಲ್ಲಿಯೂ ಅವರಿಗೆ ಜ್ಞಾನಲೋಪವಾಗದೇ ಇದ್ದದ್ದರಿಂದ ಅವರು ಎಲ್ಲರಕ್ಕಿಂತ ಹೆಚ್ಚು ನಿತ್ಯ.
ಆದರೆ ಅವರಿಗೂ ದೇಹ ಸಂಬಂಧ ಸೃಷ್ಟಿಯಲ್ಲಿ ಆಗ್ತಾ ಇದ್ದದ್ದರಿಂದ ಸೃಷ್ಟಿ ಇದೆ. ಅಂದಮೇಲೆ ಸೃಷ್ಟಿಯೂ ಇದೆ, ಅವರು ನಿತ್ಯರೂ ಹೌದು ಅಂತ ನಾವು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕೇ ಹೊರತಾಗಿ ಯಾವುದೇ ಕಾರಣಕ್ಕೂ ನಿತ್ಯರು ಎಲ್ಲರಕ್ಕಿಂತಲೂ ಮುಖ್ಯ ನಿತ್ಯರು ಅಂದ ಕ್ಷಣಕ್ಕೆ ಪರಮಾತ್ಮನಿಂದ ಸೃಷ್ಟಿಯೇ ಇಲ್ಲ ಅನ್ನುವಂತಹ ಅಭಿಪ್ರಾಯವನ್ನು ಮಾತ್ರ ಸರ್ವಥಾ ಮಾಡುವ ಹಾಗೆ ಇಲ್ಲ. ಯಥಾ ವಿಯತ ಅನಾದಿ ಜನ್ಮವಚ್ಚ ಉಕ್ತಮೇವ ಇತ್ಯರ್ಥ. ಯಾವ ರೀತಿಯಾಗಿ ಆಕಾಶವು ಅನಾದಿಯೂ ಹೌದು ಜನ್ಮವುಳ್ಳದ್ದೂ ಹೌದು ಅಂತ ಹೇಳಿದ್ದೇವೆಯೋ ಹಾಗೆ ಪ್ರತಿಭಾತ ಪರಾವರ ಶರೀರಾಭಾವೇಪಿ ಪ್ರತಿಭೇನೈವ ಜ್ಞಾನೇನ ವಿಷಯೀಕೃತ ಅತೀತ ಅನಾಗತಃ ಯತಃ ತಸ್ಮಾತ್ ನಿತ್ಯ ಸಮಃ ಇತಿ ಶಬ್ದಿತಃ. ಈಗ ವಾಯುವು ಕೂಡ ಜನ್ಮವುಳ್ಳವನೇ, ಆದರೆ ಅವನಿಗೆ ಒಂದು ವಿಶೇಷ ಇದೆ. ಏನದು ಅಂದರೆ ಪ್ರತಿಭಾತ ಪರಾವರಃ, ಅಂದರೆ ಪ್ರಳಯ ಕಾಲದಲ್ಲಿ ಯಾರಿಗೂ ಕೂಡ ಶರೀರ ಇರುವುದಿಲ್ಲ. ಈಗ ಶರೀರ ಇಂದ್ರಿಯ ಇದ್ದರೆ ನಾವು ನಮ್ಮದನ್ನು ಉಳಿಸಿಕೊಳ್ಳಬಹುದು, ಇಲ್ಲದಿದ್ದರೆ ಉಳಿಸಿಕೊಳ್ಳೋದು ಕಷ್ಟ. ಆದರೆ ಶರೀರವಿಲ್ಲದೇ ಇದ್ದರೂ ಕೂಡ ಯೋಗ ಪ್ರಭಾವದಿಂದ ಪ್ರಾಪ್ತವಾದ ಅತಿಶಯವುಳ್ಳ ವೃತ್ತಿಜ್ಞಾನ, ಆ ವೃತ್ತಿಜ್ಞಾನದಿಂದಲೇ ಅತೀತ ಅನಾಗತವನ್ನು ತಿಳಿದಂತಹ ವ್ಯಕ್ತಿ ಅವನು ವಾಯು. ಆದ್ದರಿಂದಲೇ ವಾಯುವನ್ನು ನಿತ್ಯ ಸಮ ನಿತ್ಯ ಸಮ ಎನ್ನುವುದಾಗಿ ಪ್ರಮಾಣಗಳಲ್ಲಿ ಹೇಳಿದ್ದಾರೆ. ನಿತ್ಯ ಸಮ ಅನ್ನೋ ಶಬ್ದಕ್ಕೇನರ್ಥ? ಇನ್ನೆಲ್ಲರಕ್ಕಿಂತಲೂ ಹೆಚ್ಚು ನಿತ್ಯ ಅಂತ ಅರ್ಥ. ಶರೀರೋತ್ಪತ್ತಿ ಕಾರಣ ಪರಾಧೀನ ವಿಶೇಷಣ ಅಂತ, ಇದು ಕಾರ್ಯಕಾರಣ ಭಾವ. ಅಂದರೆ ಶರೀರೋತ್ಪತ್ತಿ ಇರುವ ಕಾರಣದಿಂದಲೇ ಜನಿಮಾನೇವ ಅಂತಲ್ಲಿರುವಂತಹ ಏವ ಶಬ್ದವನ್ನು ಪರಾಧೀನ ವಿಶೇಷೇಣ ಅನ್ನುವಲ್ಲಿ ಅನ್ವಯಿಸಿ ಅರ್ಥವನ್ನು ನಾವು ಹೇಳಬೇಕು. ಅಂದರೆ ಅದರ ಅನ್ವಯವನ್ನು ತೋರಿಸ್ತಾ ಇದ್ದಾರೆ. ಶರೀರೋತ್ಪತ್ತಿ ಕಾರಣ ಪರಾಧೀನ ವಿಶೇಷೇಣ ಇತ್ಯೇತಯೋ ಹೇತು ಮದ್ಭಾವ. ಶರೀರ ಹುಟ್ಟುತ್ತದೆ, ಆದ್ದರಿಂದ ಪರಾಧೀನ ವಿಶೇಷ ಅವಾಪ್ತಿ ಇದೆ ಅಂತ ಈ ರೀತಿಯಾಗಿ ಅರ್ಥ. ಜನಿಮಾನೇವ ಶಬ್ದಿತಃ ಅನ್ನುವಲ್ಲಿ ಏವ ಅನ್ನುವಂತಹ ಶಬ್ದ ಇದೆ. ಆ ಏವ ಶಬ್ದಕ್ಕೆ ಅರ್ಥವನ್ನು ಬರಿತಾ ಇದ್ದಾರೆ. ಏವ ಶಬ್ದಸ್ಯ ಪರಾಧೀನ ವಿಶೇಷೇಣೈವ ಇತ್ಯನ್ವಯ ಮುಖ್ಯವಾಯು ಇತ್ಯನೇನ ಭೂತ ಪ್ರಕರಣೇಪಿ ನ ಭೂತವಾಯು ವಿಷಯಂ ಇದಂ ಸೂತ್ರಂ. ಹಿಂದಿನ ಅಧಿಕರಣದಲ್ಲಿ ಭೂತಾಕಾಶವನ್ನು ಹೇಳಿದ್ದಾರೆ. ಎರಡನೇ ಅಧಿಕರಣ ಮಾತರಿಶ್ವಾಧಿಕರಣ. ಮಾತರಶ್ವಾಧಿಕರಣ ಅಂತಂದ ಮೇಲೆ ಹಿಂದೆ ಭೂತಾಕಾಶವನ್ನು ತೆಗೆದುಕೊಂಡಂತೆ ಇಲ್ಲಿಯೂ ಭೂತವಾಯುವನ್ನು ತೆಗೆದುಕೊಂಡ್ಬಿಟ್ರೆ ಭೂತವಾಯು ಅನಿತ್ಯವೇ, ಭೂತಾಕಾಶ ಅನಿತ್ಯ ಆದಂತೆ ಆ ಭೂತವಾಯುವಿನ ಬಗ್ಗೆ ಈ ಅಧಿಕರಣದಲ್ಲಿ ಚರ್ಚೆ ಇಲ್ಲ. ಕಿಂತು ಮುಖ್ಯವಾಯುವಿನ ಬಗ್ಗೆ ಚರ್ಚೆ ಅನ್ನುವುದನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಅಂದರೆ ಹಿಂದಿನ ಅಧಿಕರಣದಲ್ಲಿ ಭೂತಾಕಾಶದ ಬಗ್ಗೆ ಬಂದಿದೆ ಅಂದಮೇಲೆ ಮುಂದಿನ ಅಧಿಕರಣ ವಾಯುವಿನ ಅಧಿಕರಣ ಇದು ಭೂತವಾಯುವಿನ ಬಗ್ಗೆ ಅನ್ನುವಂತಹ ಒಂದು ಕಲ್ಪನೆ ಬರಲಿಕ್ಕೆ ಅವಕಾಶ ಇದೆ. ಆದರೆ ನಾವು ಮುಖ್ಯವಾಯು ಅಂತ ಶ್ರೀಮದಾಚಾರ್ಯರು ಹೇಳಿದ್ದಾರೆ ಅಣುವ್ಯಾಖ್ಯಾನದಲ್ಲಿ. ಮುಖ್ಯವಾಯು ನಿತ್ಯ ಸಮಃ ಶರೀರೋತ್ಪತ್ತಿ ಕಾರಣಾತ್ ಅಂತ,
ಆ ಮುಖ್ಯವಾಯು ಅನ್ನುವಂತಹ ಪದವನ್ನು ಬಳಸೋಣದರಿಂದಲೇ ಇದು ಭೂತ ಪ್ರಕರಣ. ಆದರೂ ಕೂಡ ನ ಭೂತವಾಯು ವಿಷಯಂ ಇದಂ ಸೂತ್ರಂ, ವಾಯು ವಿಷಯಕ ಪರವಾದದ್ದು ಈ ಸೂತ್ರ ಅಲ್ಲ. ಯಾಕೆ ಅಂದರೆ ತತ್ರ ಅಧಿಕ ಶಂಕಾಭಾವಾತ್. ಹೇಗೆ ಮುಖ್ಯರಾದ ವಾಯುದೇವರ ಬಗ್ಗೆ ಹೆಚ್ಚಿನ ಶಂಕೆ ಆಕಾಶಕ್ಕೆ ಮಾಡದ ಶಂಕೆಯನ್ನು ಮಾಡಲಿಕ್ಕೆ ಬರ್ತದೆ, ಹಾಗೆ ಭೂತವಾಯುವಿನ ಬಗ್ಗೆ ಮಾಡಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಭೂತವಾಯು ಇದು ನಿತ್ಯ, ಇದು ಭಗವಂತನ ಸೃಷ್ಟಿಗೆ ಒಳಪಡೋದಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಭೂತವಾಯು ಅದು ಭಗವಂತನ ಸೃಷ್ಟಿಗೆ ಒಳಪಟ್ಬಿಟ್ಟಿದೆ, ಮುಗಿತು. ಅಂದಮೇಲೆ ಭೂತವಾಯು ಅನ್ನೋದು ಭಗವಂತನ ಸೃಷ್ಟಿಗೆ ಒಳಪಟ್ಟದ್ದರಿಂದ ಅದರ ಬಗ್ಗೆ ಸೃಷ್ಟಿ ಇದೆಯೋ ಇಲ್ಲೋ, ಸೃಷ್ಟಿ ಇಲ್ಲ ಭಗವಂತ ಅದನ್ನು ಸೃಷ್ಟಿ ಮಾಡೋದು ಬೇಡ ಅಂತ ಪೂರ್ವಪಕ್ಷ, ಅಭ್ಯಧಿಕಾಶಂಕ ಯಾವುದೂ ಕೂಡ ಈ ಅಧಿಕರಣದಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅಂದಮೇಲೆ ವಾಯು ವಾಯು ಅನ್ನುವ ಶಬ್ದದಿಂದ ಸರ್ವಥಾ ಮುಖ್ಯ ವಾಯುವನ್ನೇ ತೆಗೆದುಕೊಳ್ಳಬೇಕೇ ಹೊರತಾಗಿ ಭೂತ ಪ್ರಕರಣ ಅಂಥೇಳಿ ಭೂತವಾಯುವನ್ನು ತೆಗೆದುಕೊಳ್ಳೋದು ಅಲ್ಲ. ಅತಏವ ನ ಅವಾಂತರ ಅಭಿಮಾನಿ ವಿಷಯಂ, ಅಷ್ಟೇ ಅಲ್ಲದೆ ಅವಾಂತರ ಅಭಿಮಾನಿಯನ್ನು ಇಟ್ಟುಕೊಂಡರೂ ಕೂಡ ಅಧಿಕರಣ ಹೊಸದಾಗಿ ಹೊರಡದೇ ಇರೋದು ಅಥವಾ ಅಧಿಕ ಶಂಕ ಇಲ್ಲದೇ ಇರೋದೇ ದೋಷ. ಆದ್ದರಿಂದ ಈ ಅಧಿಕರಣದಲ್ಲಿ ಮುಖ್ಯಾಭಿಮಾನಿ ವಾಯುವನ್ನೇ ಹೇಳಲಿಕ್ಕೆ ಹೊರಟಿದೆ. ಇದನ್ನು ತಿಳಿಸುವುದಕ್ಕೆ ಆಚಾರ್ಯರು ಅನುವ್ಯಾಖ್ಯಾನದಲ್ಲಿ ಮುಖ್ಯವಾಯುಹು ಮುಖ್ಯವಾಯುಹು ಅಂತಂದಿದ್ದಾರೆ. ನೋಡಿ, ಅತಏವ ನ ಅವಾಂತರ ಅಭಿಮಾನಿ ವಿಷಯಂ ಕಿನ್ನಾಮ ತತ್ ಪರಮಾಭಿಮಾನಿ ವಿಷಯಮೇವ ಇತಿ ಸೂಚಯತಿ. ಪರಮಾಭಿಮಾನಿ ಅವಾಂತರಾಭಿಮಾನಿ ಅಲ್ಲ, ಇಬ್ಬರು ಅಭಿಮಾನಿಗಳು ಪರಮಾಭಿಮಾನಿ ಮತ್ತು ಅವಾಂತರಾಭಿಮಾನಿ ಎಷ್ಟಿದೆ? ಭೂತಾಭಿಮಾನಿ, ಅವಾಂತರಾಭಿಮಾನಿ, ಪರಮಾಭಿಮಾನಿ. ಆದರೆ ಈಗ ನಾವು ತಗೊಳ್ಬೇಕಾದದ್ದು ಅವಾಂತರಾಭಿಮಾನಿಯೂ ಅಲ್ಲ, ಭೂತಾಭಿಮಾನಿಯೂ ಅಲ್ಲ, ಕಿಂತು ಪರಮಾಭಿಮಾನಿ ಮುಖ್ಯಾಭಿಮಾನಿ. ಸ್ವರೂಪಾತಿರಿಕ್ತಸ್ಯ ಪ್ರತಿಭಜ್ಞಾನಸ್ಯಾಪಿ ಅನುಪ್ಲವಾತ್ ಆಕಾಶದೇವತಾತೋ ವಿಶೇಷೋ ಯುಜ್ಯತೆ ಇತಿ ಭಾವಃ. ಈಗ ಆಕಾಶಾಭಿಮಾನಿಗೂ ಮುಖ್ಯವಾಯುದೇವರಿಗೂ ಏನು ವ್ಯತ್ಯಾಸ ಅಂತಂದರೆ, ಆಕಾಶಾಭಿಮಾನಿ ದೇವತೆಯಾದ ಗಣಪತಿಗೆ ಪ್ರಳಯ ಕಾಲದಲ್ಲಿ ತನ್ನ ಸ್ವರೂಪದಿಂದ ಅತಿರಿಕ್ತವಾದ ಜ್ಞಾನ ಅಂದರೆ ವೃತ್ತಿಜ್ಞಾನ, ಆ ವೃತ್ತಿಜ್ಞಾನಕ್ಕೆ ನಾಶ ಅಂತನ್ನುವಂಥದ್ದಿದೆ. ಪ್ರಳಯೇಪಿ ಪ್ರತಿಭಾತ ಪರಾವರರಲ್ಲ ಅವರು, ಯಾರು ವಾಯುದೇವರನ್ನು ಬಿಟ್ಟವರು, ವಾಯುದೇವರನ್ನು ಬಿಟ್ಟಿನ್ನೆಲ್ಲರೂ ಅಂದಮೇಲೆ ವಾಯುದೇವರು ಮಾತ್ರ ಪ್ರತಿಭಾತ ಪರಾವರರು, ಅವರ ಜ್ಞಾನಕ್ಕೆ ನಾಶ ಇದೆ. ವಾಯುವಿನ ಜ್ಞಾನಕ್ಕೆ ಯಾವ ಕಾರಣಕ್ಕೆ ವೃತ್ತಿಜ್ಞಾನಕ್ಕೂ ಕೂಡ ನಾಶ ಇಲ್ಲ. ಈ ವಿವಕ್ಷೆಯಿಂದ ಆಕಾಶದೇವತೆಗಿಂತ ವಾಯುದೇವತೆಗೆ ನಿತ್ಯತ್ವ ಅನ್ನೋದು ಹೆಚ್ಚು ಯುಕ್ತ. ಕಲ್ಪನೆ ಬಂತಲ್ಲ, ಆಕಾಶದೇವತೆಯೂ ನಿತ್ಯ, ವಾಯುದೇವತೆಯೂ ನಿತ್ಯ, ಆಕಾಶದೇವತೆಗಿಂತ ವಾಯುದೇವತೆಗೆ ಯಾಕೆ ನಿತ್ಯತ್ವ ಜಾಸ್ತಿ ಅಂತಂದರೆ ಆಕಾಶದೇವತೆಯ ಜ್ಞಾನಕ್ಕೆ ಲೋಪ ಇದೆ, ಆದರೆ ವಾಯುದೇವತೆಯ ಜ್ಞಾನಕ್ಕೆ ಮುಖ್ಯವಾಯುದೇವರ ಜ್ಞಾನಕ್ಕೆ ಕಿಂಚಿತ್ತೂ ಕೂಡ ಲೋಪ ಅಂತನ್ನತಕ್ಕಂಥದ್ದು ಇಲ್ಲ.
ಅದಕ್ಕೆ ಆಕಾಶ ದೇವತೆಯಕ್ಕಿಂತ ಮುಖ್ಯತ್ವ ವಾಯುದೇವತೆಗೆ ಉಂಟು ಅನ್ನುವಂತಹ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಇನ್ನು ಯದುಕ್ತಮತ್ರ ಪ್ರಕರಣೆ ಪರಾಧೀನ ವಿಶೇಷಾವಾಪ್ತಿರೇವ ಜನಿಹಿ ನ ಅಭೂತ್ವಾ ಭವನಂ ಇತಿ ತದ ಅನುಪತ್ಯಂತರೇಣ ಉಪಪಾದಯನ್ ಅಧಿಕರಣಾರ್ಥಂ ಉಪಸಂಹರತಿ ನೈವ ಇತಿ. ಈ ಅಧಿಕರಣವು ಕೂಡ ತುಂಬ ಸಣ್ಣದು, ಮುಕ್ತಾಯ ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಪ್ರಕರಣದಲ್ಲಿ ಜನ್ಮ ಜನ್ಮ ಅಂದರೆ ಪರಾಧೀನ ವಿಶೇಷಾವಾಪ್ತಿಯೇ ಹೊರತು ಅಭೂತ್ವ ಭವನ ರೂಪವಾದ ಜನ್ಮ ಅಲ್ಲ. ಸ್ವರೂಪತಃ ಉತ್ಪತ್ತಿ, ಘಟದ ಉತ್ಪತ್ತಿಯಂತೆ ಉತ್ಪತ್ತಿ ಅಲ್ಲ ಅನ್ನುವುದನ್ನೇ ಬೇರೆ ಯುಕ್ತಿಯಿಂದ ಸಮರ್ಥನೆಯನ್ನು ಮಾಡ್ತಾ ಈ ಅಧಿಕರಣದ ಅರ್ಥವನ್ನು ಮುಕ್ತಾಯ ಮಾಡ್ತಾ ಇದ್ದಾರೆ. ನೈವ ಕಂಚಿತ್ತತೋ ಜನ್ಮ ವರ್ಜಿತಂ ಪರಮಾದೃತೇ ಪರಾಧೀನ ವಿಶೇಷತ್ವೇ ಜನ್ಮನ ಸ್ಥೂಲತಾ ಭವಃ ಪೂರ್ವಶಬ್ದ ವಿಲೋಪಶ್ಚ ಯದಿ ಜನ್ಮೇತಿ ಕೀರ್ತ್ಯತೆ ರಮಯಾ ನೈವ ಜನ್ಮಾಸ್ತಿ ಚೈತನ್ಯಸ್ಯಾಪಿ ಕೇವಲಂ ಪ್ರಧಾನಸ್ಯ ಚ ವೇದಸ್ಯ. ಈ ಅನುವ್ಯಾಖ್ಯಾನದ ಅರ್ಥವನ್ನು ನಿಧಾನವಾಗಿ ನಾಳೆ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಈ ಪಾಠವನ್ನು ಮುಕ್ತಾಯ ಮಾಡೋಣ. ಶುಭಾನ್ ಧ್ಯಾಯಂತಿ ಏಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ಹರಯೇ ನಮಃ ಹರಯೇ ನಮಃ ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. Yeah.